ಆಹಾರದ ಘಟಕಗಳು. ಈ ವಿಡಿಯೋದಲ್ಲಿ ನಾವು ಆಹಾರದ ಪ್ರಮುಖ ಘಟಕವಾದ ಪ್ರೋಟೀನ್ನ ಬಗ್ಗೆ ತಿಳಿದುಕೊಳ್ಳೋಣ. ಪ್ರೋಟೀನ್ಗಳು ನಮ್ಮ ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಪ್ರೋಟೀನ್ಗಳು ಅವಶ್ಯಕ. ಪ್ರೋಟೀನ್ಗಳ ಕೆಲವು ಆಕಾರಗಳನ್ನು ತಿಳಿದುಕೊಳ್ಳೋಣ. ಹೆಸರುಕಾಳು, ತೊಗರಿ ಬೇಳೆ, ಬೀನ್ಸ್, ಸೋಯಾಬೀನ್ಸ್, ಬಟಾಣಿ, ಕಡಲೆಕಾಳು ಇವು ಪ್ರೋಟೀನ್ಗಳ ಮೂಲಗಳಾಗಿವೆ. ಇವು ಸಸ್ಯ ಮೂಲಗಳು. ಮಾಂಸ, ಹಾಲು, ಮೊಟ್ಟೆ, ಪನ್ನೀರ್, ಮೀನು ಇವು ಕೂಡ ಪ್ರೋಟೀನ್ನ ಮೂಲಗಳು. ಇವೆಲ್ಲವೂ ಪ್ರಾಣಿ ಮೂಲಗಳು. ಅನೇಕ ಸಲ ಪ್ರೋಟೀನ್ಗಳನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನು ದೇಹ ನಿರ್ಮಾಣಕಾರಕ ಆಹಾರ ಪದಾರ್ಥಗಳು, ಬಾಡಿ ಬಿಲ್ಡಿಂಗ್ ಫುಡ್ಸ್ ಎಂದು ಕರೆಯುತ್ತೇವೆ. ಅಂದರೆ ಇವು ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ಆಹಾರ ಘಟಕ. ಈಗ ಆಹಾರ ಪದಾರ್ಥದಲ್ಲಿ ಪ್ರೋಟೀನ್ ಇರುವಿಕೆಯನ್ನ ಪತ್ತೆ ಹಚ್ಚುವ ವಿಧಾನವನ್ನ ತಿಳಿದುಕೊಳ್ಳೋಣ. ಮೊದಲು ಪ್ರೋಟೀನ್ ಪರೀಕ್ಷೆಗೆ ಬೇಕಾದ ರಾಸಾಯನಿಕಗಳನ್ನು ಸಿದ್ಧಪಡಿಸಿಕೊಳ್ಳೋಣ. ಪ್ರೋಟೀನ್ ಪರೀಕ್ಷೆಗೆ ಮುಖ್ಯವಾಗಿ ಬೇಕಾಗಿರುವುದು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ. 100 ml ನೀರಿಗೆ 10 g ಸೋಡಿಯಂ ಹೈಡ್ರಾಕ್ಸೈಡ್ ಫ್ಲೇಕ್. ಈ ಅನುಪಾತದಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಸಿದ್ಧಪಡಿಸಿಕೊಳ್ಳುವುದು. ನಂತರದಲ್ಲಿ ತಾಮ್ರದ ಸಲ್ಫೇಟ್ ದ್ರಾವಣ. ತಾಮ್ರದ ಸಲ್ಫೇಟ್ ದ್ರಾವಣವನ್ನು ತಯಾರು ಮಾಡಲು 100 ml ನೀರಿಗೆ 2 g ತಾಮ್ರದ ಸಲ್ಫೇಟ್ ಅರಳುಗಳು ಈ ಅನುಪಾತದಲ್ಲಿ ಮಿಶ್ರಣ ಮಾಡಿ ತಾಮ್ರದ ಸಲ್ಫೇಟ್ ದ್ರಾವಣವನ್ನು ತಯಾರಿಸಿಕೊಳ್ಳುವುದು. ನಂತರ ಪ್ರೋಟೀನ್ ಪರೀಕ್ಷಿಸಬೇಕಾಗಿರುವ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳಿ. ಉದಾಹರಣೆಗೆ ತೊಗರಿ ಬೇಳೆ. ತೊಗರಿ ಬೇಳೆಯು ಘನ ಪದಾರ್ಥವಾಗಿರುವುದರಿಂದ ಇದನ್ನು ಸ್ವಲ್ಪ ಪುಡಿ ಮಾಡಿಕೊಳ್ಳಿ. ನಂತರ ಸಕ್ಕರೆ. ಸಕ್ಕರೆಯು ಕೂಡ ಹರಳಿನ ರೂಪದಲ್ಲಿರುವುದರಿಂದ ಸ್ವಲ್ಪ ಸಕ್ಕರೆಯನ್ನು ಅರೆದು ಪುಡಿ ಮಾಡಿಕೊಳ್ಳಿ. ಮೂರನೆಯದಾಗಿ ಆಲೂಗೆಡ್ಡೆ. ಆಲೂಗೆಡ್ಡೆಯನ್ನು ಸ್ವಲ್ಪ ಭಾಗ ತೆಗೆದುಕೊಂಡು ಪೇಸ್ಟ್ ಮಾಡಿಕೊಳ್ಳಿ. ಸೋಡಿಯಂ ಹೈಡ್ರಾಕ್ಸೈಡ್ ಫ್ಲೇಕ್ ಅದರ ದ್ರಾವಣ, ತಾಮ್ರದ ಸಲ್ಫೇಟ್ ಅದರ ದ್ರಾವಣ, ಹಾಗೂ ಪರೀಕ್ಷಿಸಬೇಕಾದ ಆಹಾರ ಪದಾರ್ಥ ತೊಗರಿ ಬೇಳೆ ಅದರ ಪುಡಿ, ಸಕ್ಕರೆ ಅದರ ಸ್ವಲ್ಪ ಪುಡಿ, ಆಲೂಗೆಡ್ಡೆ ಅದರ ಪೇಸ್ಟ್ ತೆಗೆದುಕೊಳ್ಳಲಾಗಿದೆ. ಈ ಮೂರು ಪರೀಕ್ಷಿಸಬೇಕಾದ ಪದಾರ್ಥಗಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸಿ ಗಾಜಿನ ಕಡ್ಡಿಯ ಮೂಲಕ ಮಿಶ್ರಣ ಮಾಡಿ ಹೀಗೆ ಪರೀಕ್ಷಿಸಬೇಕಾದ ಆಹಾರ ಪದಾರ್ಥದ ದ್ರಾವಣವನ್ನು ಸಿದ್ಧಪಡಿಸಿಕೊಳ್ಳಿ. ಸಿದ್ಧವಾದ ಆಹಾರ ಪದಾರ್ಥಗಳ ದ್ರಾವಣಕ್ಕೆ ನಂತರದಲ್ಲಿ ತಾಮ್ರದ ಸಲ್ಫೇಟ್ ದ್ರಾವಣವನ್ನು 2-3 ಅನಿಗಳಷ್ಟು ಮಿಶ್ರಣ ಮಾಡಿ ತೊಗರಿ ಬೇಳೆಯ ದ್ರಾವಣಕ್ಕೆ ತಾಮ್ರದ ಸಲ್ಫೇಟ್ ದ್ರಾವಣ, ಸಕ್ಕರೆಯ ದ್ರಾವಣಕ್ಕೆ 2-3 ರಷ್ಟು ತಾಮ್ರದ ಸಲ್ಫೇಟ್ ದ್ರಾವಣದ, ಹಾಗೆ ಆಲೂಗೆಡ್ಡೆಯ ದ್ರಾವಣಕ್ಕೂ ಕೂಡ 2-3 ಅನಿಗಳಷ್ಟು ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಸೇರಿಸಿ ಮಿಶ್ರಣಗೊಳಿಸಿ
ಈಗ ತಾಮ್ರದ ಸಲ್ಫೇಟ್ ದ್ರಾವಣವನ್ನ ಸೇರಿಸಿದ ನಂತರ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ 8-10 ಅನಿಗಳಷ್ಟು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನ ತೊಗರಿಬೇಳೆಯ ದ್ರಾವಣಕ್ಕೆ ಮಿಶ್ರಣ ಮಾಡಿ ಬಣ್ಣದಲ್ಲಾಗುವ ಬದಲಾವಣೆಯನ್ನ ಗಮನಿಸಿ. ಇದೇ ರೀತಿ ಸಕ್ಕರೆಯ ದ್ರಾವಣಕ್ಕೂ ಕೂಡ ನೀವು 8-10 ಅನಿಗಳಷ್ಟು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಮಿಶ್ರಣ ಮಾಡಿ ಬಣ್ಣದಲ್ಲಾಗುವ ಬದಲಾವಣೆಯನ್ನು ಗಮನಿಸಿ. ಅದೇ ರೀತಿ ಆಲೂಗೆಡ್ಡೆಯ ದ್ರಾವಣಕ್ಕೂ ಕೂಡ 8-10 ಅನಿಗಳಷ್ಟು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಮಿಶ್ರಣ ಮಾಡಿ ಬಣ್ಣದಲ್ಲಾಗುವ ಬದಲಾವಣೆಯನ್ನು ಗಮನಿಸಿ. ತೊಗರಿ ಬೇಳೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ಇರುವುದರಿಂದ ನೇರಳೆ ಬಣ್ಣ ಉಂಟಾಗಿದೆ. ಸಕ್ಕರೆಯಲ್ಲಿ ಸ್ವಲ್ಪವೂ ಕೂಡ ಪ್ರೋಟೀನ್ ಅಂಶ ಇಲ್ಲದಿರುವುದರಿಂದ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಕಂಡುಬಂದಿಲ್ಲ. ಆಲೂಗೆಡ್ಡೆಯಲ್ಲಿ ಅಲ್ಪ ಪ್ರಮಾಣದಲ್ಲಿ ಪ್ರೋಟೀನ್ ಇರುವುದರಿಂದ ಸ್ವಲ್ಪ ಪ್ರಮಾಣದ ನೇರಳೆ ಬಣ್ಣ ಕಂಡುಬಂದಿದೆ. ನಿಮಗಾಗಲೇ ಗೊತ್ತಿರೋ ಹಾಗೆ ಆಲೂಗೆಡ್ಡೆಯು ಪಿಷ್ಟದ ಮೂಲವಾಗಿದೆ. ನೇರಳೆ ಬಣ್ಣವನ್ನು ಉಂಟು ಮಾಡಿದೆ ತೊಗರಿ. ಬಣ್ಣವೇ ಬದಲಾಗಿಲ್ಲ ಸಕ್ಕರೆಯ ದ್ರಾವಣದಲ್ಲಿ. ಸ್ವಲ್ಪ ಪ್ರಮಾಣದ ನೇರಳೆ ಬಣ್ಣ ಆಲೂಗೆಡ್ಡೆಯಿಂದ. ಇವು ಪ್ರೋಟೀನ್ನ ಪ್ರಮಾಣ ಎಷ್ಟಿದೆ ಎಂಬುದನ್ನ ಈ ಪರೀಕ್ಷೆಯಲ್ಲಿ ತಿಳಿದು ಬರುತ್ತದೆ. ಪ್ರೋಟೀನ್ಗಳ ಕೊರತೆಯಿಂದ ಬರುವ ರೋಗಗಳು. ಒಬ್ಬ ವ್ಯಕ್ತಿಯು ದೀರ್ಘಕಾಲದವರೆಗೆ ತನ್ನ ಆಹಾರದಲ್ಲಿ ಸಾಕಷ್ಟು ಪ್ರೋಟೀನ್ಗಳನ್ನು ಪಡೆಯದಿದ್ದರೆ ಆ ವ್ಯಕ್ತಿಯ ಬೆಳವಣಿಗೆ ಕುಂಠಿತವಾಗಬಹುದು. ಮುಖ ಊದಬಹುದು, ಕೂದಲಿನ ಬಣ್ಣ ಬದಲಾಗಬಹುದು, ಚರ್ಮ ರೋಗಗಳು ಮತ್ತು ಅತಿಸಾರ ಉಂಟಾಗಬಹುದು. ದೀರ್ಘಕಾಲದವರೆಗೆ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಗಳು ಮತ್ತು ಪ್ರೋಟೀನ್ಗಳ ಕೊರತೆ ಇದ್ದರೆ ಬೆಳವಣಿಗೆ ಸಂಪೂರ್ಣವಾಗಿ ನಿಲ್ಲಬಹುದು. ಅಂತಹ ವ್ಯಕ್ತಿಯು ತುಂಬ ಸೊರಗಿ ಸಣಕಲಾಗುತ್ತಾನೆ. ಎಷ್ಟು ದುರ್ಬಲನಾಗುತ್ತಾನೆಂದರೆ ಅವನು ಚಲಿಸಲು ಕೂಡ ಅಸಮರ್ಥನಾಗಬಹುದು. ವಿದ್ಯಾರ್ಥಿಗಳೇ, ಕೊನೆಯಲ್ಲಿ ನಿಮಗೊಂದು ಮನೆ ಕೆಲಸ. ಪ್ರೋಟೀನ್ಗಳನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನು ದೇಹ ನಿರ್ಮಾಣಕಾರಕ ಆಹಾರ ಪದಾರ್ಥಗಳು, ಬಾಡಿ ಬಿಲ್ಡಿಂಗ್ ಫುಡ್ಸ್ ಎಂದು ಕರೆಯುತ್ತೇವೆ. ಏಕೆ? ಈ ಪ್ರಶ್ನೆಗೆ ಉತ್ತರವನ್ನು ನಾಳೆ ಬರಬೇಕಾದ್ರೆ ಬರ್ಕೊಂಡ್ಬರ್ಬೇಕು ವಿದ್ಯಾರ್ಥಿಗಳೇ.